ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ನನ್ನ ಪ್ರಕಾರ ತಂದೆ ಕೊಟ್ಟ ಮಾತುಗೋಸ್ಕರ ಎಲ್ಲವನ್ನ ಬಿಟ್ಟು ಕಾಡಿಗೆ ಹೋದ ಶ್ರೀರಾಮನಿಗೂ ಹೆಂಡತಿಗೋಸ್ಕರ ಮಗನಿಗೋಸ್ಕರ ಎಲ್ಲ ಬಿಟ್ಟು ಕಷ್ಟಪಡ್ತಿರೋ ನಮ್ಮ ಅಳಿಯಂದ್ರಿಗೂ ಯಾವ ವ್ಯತ್ಯಾಸನೂ ಇಲ್ಲ. ಶ್ರೀರಾಮಚಂದ್ರ ಇದ್ದಾಗೆ ಅವರು. ಅಂಥ ವ್ಯಕ್ತಿ ಸಿಗೋದು ಬಹಳ ಅಪರೂಪ. ಅಂಥ ವ್ಯಕ್ತಿತ್ವ ಅವ್ರದ್ದು. ಸೀತಾರಾಮ ಕೂಡ ಥೇಟ್ ನಿಮ್ಮ ಹಾಗೆ ತಮ್ಮದಲ್ಲದ ತಪ್ಪಿಗೆ ವನವಾಸ 14 ವರ್ಷ ಅನುಭವಿಸಿದ್ರು. ಇನ್ನೇನು ಮುಗೀತು ಅನ್ನೋ ಹೊತ್ತಿಗೆ ಆ ರಾವಣ ಬರ್ತಾನೆ, ಸೀತೆಯನ್ನು ಅಪಹರಣ ಮಾಡ್ಕೊಂಡು ಹೋಗ್ತಾನೆ. ಶ್ರೀರಾಮಚಂದ್ರ ಅವನ ಜೊತೆ ಯುದ್ಧ ಮಾಡಿ ಅವನನ್ನ ಸಂಹಾರ ಮಾಡಿ ಸೀತೆನ ವಾಪಸ್ ಕರ್ಕೊಂಡು ಬರ್ತಾನೆ. ಪಟ್ಟಾಭಿಷೇಕ ಆಗತ್ತೆ, ಎಲ್ಲ ಸರಿ ಹೋಯ್ತು, ಎಲ್ಲ ಚೆನ್ನಾಗಿದೆ ಅನ್ನೋ ಹೊತ್ತಿಗೆ ಅವನು ಯಾವನೋ ಅನುಮಾನ ಪಟ್ಟ ಅಂತ ಮತ್ತೆ ಅವಳನ್ನ ಅಗ್ನಿ ಪರೀಕ್ಷೆಗೆ ಒಳಪಡಿಸ್ತಾನೆ. ಅವಳನ್ನ ಕಾಡಕ್ಕೆ ಕಳಿಸ್ತಾನೆ. ಮುಂದಾಗಿದ್ದೇನು? ಅವರ ಮಕ್ಕಳೇ ದೂರ ಆಗಿದ್ದ ಸೀತಾರಾಮರನ್ನ ಒಂದು ಮಾಡ್ತಾರೆ. ಇದೇ ಜೀವನ, ಇಷ್ಟೇ ಜೀವನ. ನಾವೆಲ್ಲೇ ಹೋದ್ರೂ ಅಲ್ಲಿಗೆ ಬರ್ತೀವಿ, ಮೂಲಕ್ಕೆ ಬರ್ತೀವಿ. ಬದುಕು ನಮ್ಮನ್ನ ಎಲ್ಲೆಲ್ಲಿ ಸುತ್ತಾಡ್ಸಿದ್ರು ಕೊನೆಗೆ ಎಲ್ಲಿ ನಿಲ್ಲಿಸ್ಬೇಕೋ ಅಲ್ಲಿಗೆ ಕರ್ಕೊಂಡು ಬಂದು ನಿಲ್ಲಿಸುತ್ತೆ. ನೋಡು, ಆ ಸೀತಾರಾಮನು ನಿಮ್ಮ ಹಾಗೇನೆ ಕೆಲವೇ ದಿನ ಒಟ್ಟಿಗಿದ್ದಿದ್ದು, ಕೆಲವೇ ದಿನ ಒಟ್ಟಿಗೆ ಬಾಳ್ವೆ ನಡೆಸಿದ್ದು. ಆದರೆ ಇವತ್ತಿಗೂ ಗಂಡ ಹೆಂಡತಿ ಅಂದರೆ ರಾಮ ಸೀತೆ ಥರ ಇರಬೇಕು ಅಂತ ಉದಾಹರಣೆ ಕೊಡ್ತಾರೆ. ನೀನು ಅಳಿಯಂದ್ರು ಹಾಗೆ ಪ್ರೀತಿಯಿಂದ ಬದುಕಿದವರು. 2 ದೇಹ ಒಂದು ಜೀವ ಥರ ಬದುಕಿದ್ರಿ ನೀವು ದೂರ ಆಗಬೇಕಾ? ನಾವು ಯಾರ ಜೊತೆ ಬದುಕ್ತೀವಿ ಅನ್ನೋದಕ್ಕಿಂತ ನಾವು ಯಾರಿಗೋಸ್ಕರ ಜೀವ ಬಿಡ್ತೀವಿ ಅನ್ನೋದು ಮುಖ್ಯ. ನಿಮಗಿಷ್ಟ ಇಲ್ಲದೆ ಇದ್ರು ಬೇರೆ ಯಾರಿಗೋಸ್ಕರನೋ ನೀವು ದೂರ ಬದುಕ್ತಾ ಇರೋದು ಯಾವ ನ್ಯಾಯ? 5-6 ವರ್ಷ ಕಳೆದೇ ಹೋಯ್ತು, ಇನ್ನೂ ನೀವಿಬ್ರು ಒಂದಾಗೋ ಸಮಯ ಬಂದಿಲ್ಲ ಅಂದ್ರೆ ಇನ್ನು ಯಾವಾಗ ಬರುತ್ತೆ? ನನ್ನ ಮಾತು ಕೇಳು ಮಗಳೇ, ಜೀವನದಲ್ಲಿ ಯಾರು ಯಾರನ್ನು ಯಾರಿಂದನೂ ಬೇರ್ಪಡಿಸಕ್ಕಾಗೋದಿಲ್ಲ. ಹಾಗೆ ಯಾರನ್ನೋ ಯಾವಾಗಲೋ ಯಾರನ್ನೋ ಸೇರ್ಸಕ್ಕೂ ಆಗೋದಿಲ್ಲ. ನಾವು ಎಷ್ಟು ದಿನ ಬದುಕ್ತೀವಿ ಗೊತ್ತಿಲ್ಲ, ಆದರೆ ಒಂದೇ ಒಂದು ದಿನ ಬದುಕಿದ್ರು ಆ ಒಂದು ದಿನ ಇಂಥವನ ಜೊತೆನೇ ಬದುಕಬೇಕು, ಅವನ ಜೊತೆನೇ ಜೀವನ ಹಂಚ್ಕೋಬೇಕು ಅಂತ ಅನ್ಸತ್ತಲ್ಲ. ಅವನು ನಿನ್ನ ಕನಸಿನ ರಾಜಕುಮಾರ, ಅವನೇ ಗೌತಮ್ ದಿವಾನ್. ನಾನು ಏನು ಹೇಳ್ತಾ ಇದ್ದೆ ನೆನಪು ಮಾಡ್ಕೊ. ಭೂಮಿಗೆ ತಾಕುವ ಜಡಿ ಮಳೆಯ ನಡುವೆ ಸೂರ್ಯನಂತೆ ಬಳಿ ಬಂದು ಕಾಮನ ಬಿಲ್ಲ ಮೂಡಿಸಬೇಕು. ಕನಸುಗಳಿಗೆ ಬಣ್ಣ ಬಳೆದು ಬದುಕು ಬಣ್ಣವಾಗಿಸಬೇಕು. ನನ್ನ ರಾಜಕುಮಾರ ಈ ರಾಜಕುಮಾರಿನ ಹುಣ್ಣಿಮೆ ಚಂದಿರನ ಬಳಿ ಕುದುರೆ ಸವಾರಿಯಲ್ಲಿ ಕರೆದೊಯ್ಯಬೇಕು. ಒಲವ ಅಮೃತ ಧಾರೆ ಹರಿಸಬೇಕು. ಒಲವ ಅಮೃತ ಧಾರೆ ಹರಿಸಬೇಕು. ತನ್ನಂತೆ ಮಿಡಿವ ಮನಕ್ಕೆ ತನುವೆಂದು ಕಾದಿದೆ. ಒಬ್ಬಂಟಿ ಅಲ್ಲ ಒಲವು, ಜೊತೆ ಸಾಗೋ ಕನಸಿದೆ. ಆ ನಿನ್ನ ಕನಸಿನ ಒಲವ ಅಮೃತ ಧಾರೆ, ನನ್ನ ಒಲವ ಅಮೃತ ಧಾರೆ.